ವೈಭವ ಏನಿ ಭವನದ ವೈಭವ ನೋಡಲಾಶ್ಚರ್ಯವ ಏನಿ ಭವನದ ವೈಭವ ಓಡಲ ನಂದವಾಗಿದೆ ನೋಡಲ ನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಲಿದಿವೆ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಲಿದಿವೆ ಕೊತ್ತು ಮಾಡಿಕ್ಯ ರತ್ನಗಳಿಗೆ ಕಳಕಳಿಸುತ್ತಿವೆ ದೇವಲೋ ಕಾದಿಲೋಕವೇ ಹೊರಗ ತೊರಗಿಳಿದಂತಿದೆ ದೇವಲೋ ಕಾದಿಲೋಕ ಹೊರಗ ತೊರಗಿಳಿದಂತಿದೆ ಎನಿತು ಕೃಷ್ಣನ ಸರ್ಪದ ಸಿರಿತನ ಎನಿತು ಕೃಷ್ಣನ ಸರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲು ನಂದವಾಗಿದೆ ನೋಡಲು ನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಏನಿ ಭವನ ಶೃಂಗಾರ ವೈಭವ ಎತ್ತ ನೋಡಿದ್ರತ್ತು ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲು ಗಂಬಗಳ ಸೊಬಗು ಚಿತ್ತ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ ನಯನ ಶಿಲ್ಪಕಲಾ ಚಾತುರ್ಯ ಅದು ಈ ಮಾಧವನ ಅರಮನೆಯಲ್ಲಿ ಇನ್ನು ಸ್ವಲ್ಪ ಮುಂದೆ ಹೋಗಿ ನೋಡುವೆನು ಅಪ್ಪ ಮಾಧವನ ಅರಮನೆಯು ನನಗೆ ಮೋದಗೊಳಿತು ಸಿಗತೊಡಲಿಗೆ ತೋಟಿ ಕಾಣನು ಅಲ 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 ಮಾಧವನ ಅರಮನೆಯು ನನಗೆ ಮೋದಗೊಳಿತು ಸಿಗತೊಡಲಿಗೆ ತೋಟಿ ಕಾಣನು ಅಲ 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 ಹೌದು ಕಂದಗಳಿಂದ ಕೆತ್ತಿರುವ ಗೋಡೆಗಳು ಹೌದು ಕಂದಗಳಿಂದ ಕೆತ್ತಿರುವ ಗೋಡೆಗಳು ಸತ್ತದ ಕಂಬಗಳು ಸತ್ತದ ಕಂಬಗಳು ನೀಲನಂದ ಪಚ್ಚಗಳು ರಕ್ತದ ಕಂಬಗಳು ಸತ್ತದ ಕಂಬಗಳು ನೀಲನಂದ ಪಚ್ಚಗಳು ಓಮೇದಿಕ ಪುರುಷನ ವೈಡೂರ್ಯದ ಈ ಸೊಬಗ ಓಮೇದಿಕ ಪುರುಷನ ವೈಡೂರ್ಯದ ಈ ಸೊಬಗ ಸತ್ತದ ಕಳಸವು ತಳತಳನೆ ಹೊಳೆಯುವವು ಸತ್ತದ ಕಳಸವು ತಳತಳನೆ ಹೊಳೆಯುವು ಮಾಧವನ ಅರಮನೆಯು ಮನೆಗೆ ಮೋದಗೊಳಿಸುತ್ತಿದೆ ಸಿಗತೊಡಲಿಗೆ ತೋಟಿ ಕಾಣನು ಅಲ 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 ಮಾಧವನ
ಮಾಧವನ ಅರಮನೆಯು ಎನ್ನುತ್ತ ರಮ್ಯವೋ, ಮಾಧವನ ಅರಮನೆಯು ಎನ್ನುತ್ತ ರಮ್ಯವೋ, ಐದರನ್ನ ಹೃದಯವಿದ್ ಅತಿ ನಿಗೂಢವೋ. ಮಾಧವನ ಅರಮನೆಯು ಎನ್ನುತ್ತ ರಮ್ಯವೋ, ಐದರನ್ನ ಹೃದಯವಿದ್ ಅತಿ ನಿಗೂಢವೋ. ಎತ್ತಲು ನೋಡುತ್ತಿರ ಮುತ್ತಿನ ತೋರಣ, ಎತ್ತಲು ನೋಡುತ್ತಿರ ಮುತ್ತಿನ ತೋರಣ, ಚಿತ್ತಕ ಪುರವನ ತೀರುತ್ತಲಿರುವುದು ನೋಡಲು, ಚಿತ್ತಕ ಪುರವನ ತೀರುತ್ತಲಿರುವುದು ನೋಡ. ಮಾಧವನರ ಮನೆಯು ಮನೆಗೆ ನೋಡದು ಬಲ, ಓ ಸಿಗದೊಳಗೆ ತೋರಿ ಕಾಣಲು ಫಲ ಫಲ ಫಲ. ಇದೇನು ದ್ವಾರಕಾ ನಗರವು ಅಥವಾ ನಾರಾಯಣ ವೈಕುಂಠವು? ಪರಶಿವನ ಕೈಲಾಸದ ಕಂಗೊಳಿಸುತ್ತಿರುವುದಲ್ಲ, ಈ ಮಾಧವನ ಶಯನಾಗಾರ. ಓಹೋ, ಶಿಲಾಪಾಲಯರು, ಶಿಲಾಪಾಲಯರ ಭಾವಭಂಗಿ, ಓರೆ ನೋಟವನ್ನು ಬೀರುವ ಕುಡಿಗಣ್ಣಿನ ಕಡೆ ನೋಡದ ವೈಖರಿ, ಅದು ಈ ಮಾಧವನ ಅರಮನೆಯಲ್ಲಿ. ಬಳ್ಳಿಯಂತೆ ಬಳುಕುವ ನಡು, ನಕ್ಷತ್ರಗಳಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆ ಹೂವಂತಿರುವ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಾಸ. ಈ ವಾರಂಗಡೆಯನ್ನು ನೋಡ್ತಿದ್ದರೆ, ಈ ವಾರಂಗಡೆಯನ್ನು ನೋಡ್ತಿದ್ದರೆ ಚಕ್ರವರ್ತಿಯಾದ ನಾನೇ ಒಂದು ಸಾರಿ ಬಿಗಿದಪ್ಪಲ. स्वागत स्वागत कुरुनंदना, स्वागत स्वागत कुरुनंदना, स्वागत वैय दुर्योधना, स्वागत वैय दुर्योधना, स्वागत स्वागत कुरुनंदना. कुरुवंश कुल तिलक कौरवेश्वरा, कुरुवंश कुल तिलक कौरवेश्वरा, नवरत्न खचित सिंहासनाधीश्वरा. कुरुवंश कुल तिलक कौरवेश्वरा, नवरत्न खचित सिंहासनाधीश्वरा. अखिल सम्राट चक्रेश्वरा, पुरमेश्वरा. अखिल सम्राट चक्रेश्वरा. मला मला अखिल सम्राट चक्रेश्वरा. मला मला नर्तके मला अखिल सम्राट चक्रेश्वरा.
ರಣರಂಗ ಧೀರ ಪ್ರಚಂಡ ಕೌರವ ರಣರಂಗ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಕಲದೊಳು ಗದೆಯಂ ಪಿಡಿದಿಹ ವೀರ ಶರೀರವು ಮಧಿಸಿದ ಉಲ್ಯಾಕಾರ ಕಲದೊಳು ಗದೆಯಂ ಪಿಡಿದಿಗ ವೀರ ಶರೀರವು ಮಧಿಸಿದ ಉಲಿಯಾಕಾರ ಹುಲಿ ಮೀಸೆಯ ದೊರೆ ಈ ಸರದಾರ ಹುಲಿ ಮೀಸೆಯ ದೊರೆ ಈ ಸರದಾರ ಉರಿ ಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ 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 ನರಯೇತರ ಭ್ರಾಂತು ಸ್ವಸಾಗರ ಸಾಗರ ಪೃಥ್ವಿಯನ್ನೇ ಶಾಸನ ಮಾಡುವ ಈ ಚಳದಂಕ ಮಲ್ಲನ ಭವನಕ್ಕಿಂತಲೂ ಈ ನನ್ನ ಗೋಪಾಲನ ಭವನವು ಅದ್ಭುತವೇ ರಮಣೀಯವೇ ಜವಾಯಮಾನವೇ ಜಟಾಯ್ ಓಹೋ ಸಾರ್ಥಕಿ ಇಲ್ಲೇ ಇರುವರು ದುರ್ಯೋಧನ ಸಾರ್ಥಕಿ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಏನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು ಇನ್ನು ಶ್ರೀಕೃಷ್ಣ ನಿದ್ರೆ ಮುಗಿದಿಲ್ಲ. ರಾತ್ರಿಯೆಲ್ಲವೋ ಗೊಲ್ಲತಿಯರ ಕಾಟ, ಹಗಲು ನಿದ್ರೆ. ಅದರಲ್ಲಿ ಸಾರ್ಥಕಿ ಇನ್ನಲ್ಲೊಂದು ಮಾತಿದೆ. ಅದೇನೆಂದು ಹೇಳು ಕುರುರಾಜ. ಪಾಂಡವರಿಗೂ ನಮಗೂ ಭಯಂಕರವಾದ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿಮ್ಮ ಉತ್ತರ? ಇದಕ್ಕೆ ಉತ್ತರ ಕೊಡಲು ನಾವು ಸ್ವತಂತ್ರರಲ್ಲ. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರು ನಾವು ಸಹ ಅಲ್ಲಿಯೇ ಇರುವೆವು. ಸರಿಯಾದ ಮಾತು ಸಾರ್ಥಕಿ. ಕೃಷ್ಣ ನನ್ನ ಪಕ್ಷವನ್ನು ವಹಿಸಿದರೆ ಇಡೀ ಯೋಧವ ಸೈನ್ಯವೇ ನನ್ನ ಕೈವಶ. ಸಂದೇಹವೇಕೆ ಕುರ್ರಾಜ, ಸೇರಿದಂತೆಯೇ ಸರಿ. ಪರಮಾತ್ಮರು ಇನ್ನೇನು ಎಚ್ಚರಗೊಳ್ಳೋರು. ಅಲ್ಲಿಯ ತನಕ ಈ ಪೀಠದಲ್ಲಿ ಕುಳಿತು ವಿಶ್ರಾಂತಿ ತೆಗೆದುಕೋ. ಆಗಬಹುದು ಸಾರ್ಥಕಿ. ಸಾರ್ಥಕಿ ಕೃಷ್ಣನು ಸಾರಿ ಎಚ್ಚರಪಡಿಸಲೇ ಪ್ರಯತ್ನಿಸು ಕುರ್ರಾಜ. ಓ ಸುದೇವ, ಮುಕುಂದ, ಮುರಾರಿ, ಇವನೆಂತ ನಿಶ್ಚಂತ ಪುರುಷರಯ್ಯ ಇವ. ರಾಜ್ಯ ಕೋಶಾದಿಗಳನ್ನೆಲ್ಲ ಅಣ್ಣರಾದ ಬಲಭದ್ರನಿಗೊಪ್ಪಿಸಿ ತಾನು ಮಾತ್ರ ನಿಶ್ಚಿಂತೆಯಿಂದ ನಿದ್ರಿಸುತ್ತಿರುವನು. ನಿದ್ರಿಸಲಿ ನಿದ್ರಿಸಲಿ, ಈತನು ಎಚ್ಚರವಾಗುವುದರ ಕಾದು ಕುಳಿತು ತಾನು ನನ್ನ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು.
ನಾನಾರು ರಾಷ್ಟ್ರಪ್ರಿಯ ಪುತ್ರ ಗಾಂಧಾರಿ ದೇವ ಗರ್ಭ ಸಂಜಾತ ವಿಚಿತ್ರ ವೀರ್ಯನ ಮೊಮ್ಮಗ ಅಂದರೆ ನಾನು ಈ ಗೋಪಾಲನ ಪದಡಿಯಲ್ಲಿ ಅಸಂಭವ ನನಗೆ ಯೋಗ್ಯವಾದ ಪೀಠ ನಿರಂತರಂ ದಯದಿ ವಾಸುದೇವಂ ಸದಾ ನಿನ್ನ ಅಭಯಂ ನಿರಂತರಂ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ಪರಮಾತ್ಮ ದಿನ ಬಂದು ನಿಗ ಮಾಗಮಾಸಿ ಪರಮಾತ್ಮ ದಿನ ಬಂದು ನಿಗ ಮಾಗಮಾಸಿ ಅಗಣಿತ ಗುಣಗಣ ಹರಿಕುಲ ವರ್ಧನ ಖಗಣಿತ ಗುಣಗಣ ಹರಿಕುಲ ವರ್ಧನ ಜಗದ ವ್ಯಾಪಕ ಕೃಷ್ಣ ಪರಮಾತ್ಮ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಪಕುತರ ಅಭಯ ಪ್ರದಾತ ನಂಬಿದ ಪಕುತರ ಅಭಯ ಪ್ರದಾತ ಸಿಂಧು ಶಯನ ಕರವಿಲ್ದ ನಯನ ಪುರಿ ಪರಮಾತ್ಮ ಸಿಂಧು ಶಯನ ಕರವಿಲ್ದ ನಯನ ಪುರಿ ಸದಾ ನಿನ್ನ ಅಭಯಂ ನಿರಂತರಂ ಪೋರೆ ದಯಾದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ನಾ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ. ಸಾತ್ವಿಕಿ ಅರ್ಜುನ, ಎಲ್ಲಿ ನನ್ನ ಪ್ರಾಣಸಕ? ಇನ್ನೆಲ್ಲಿ ನಿನ್ನ ಪ್ರಾಣಸಕ ಅರ್ಜುನ? ಏಕೆ ಏನಾಯ್ತು ಸಾತ್ವಿಕಿ? ಅದನ್ನು ಹೇಳುವ ಇಚ್ಛೆ ಇಲ್ಲ, ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮುಂಚಿತವಾಗಿಯೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನು ನಿನಗಿಂತ ಮುಂಚಿತವಾಗಿ ಬಂದು ಶ್ರೀಕೃಷ್ಣನ ಸಹಾಯ ಪಡೆಯುತ್ತಿರುವನು. ಇದೆಂತಹ ವಿಳಂಬನೆ ಪಾರ್ಥ? ಸಾತ್ವಿಕಿ, ಇದು ವಿಳಂಬನೆಯಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ಅದಕ್ಕಾಗಿ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯ ಬಂಧುಗಳಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ಅದು ನನಗೆ ಸಂತೋಷದ ವಿಷಯ. ನಾನು ಮತ್ತು ನನ್ನ 4 ಸಹೋದರರನ್ನೊಳಗೂಡಿ ಪಾಂಚಾಲಿ ಸಮೇತ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವುದು. ಅರ್ಜುನ, ನನ್ನನ್ನು ನೋಡಿದ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಅಂತ ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ದ್ವಾರಕೆಯನ್ನು ಸೇರಿದೆನು. ಸುಯೋಧನ, ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುಸಾರವಾದ ಫಲವು ಅವರಿಗೆ ಲಭಿಸುವುದಲ್ಲವೇ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇನೋ ಧನಂಜಯ? ಇಂಥ ಸಮಯದಲ್ಲಿ 4 ಕಡೆ ತಿರುಗಾಡಿದ್ರಲ್ಲವೇ ಹಲವು ರಾಜರ ಸಹಾಯ ದೊರೆಯುವುದು. ಸುಯೋಧನ, ನಾನು ಬಂದಿರುವುದು ಈ ಮಹಿಮಾ ಮೂರ್ತಿಯ ಪದಸ್ಥಳದಲ್ಲಿ ಕುಳಿತು 4 ಇಷ್ಟ ವಚನಗಳನ್ನು ಕೇಳಿಕೊಂಡು ಹೋಗಬೇಕೆಂಬ ಇಚ್ಛೆಯಿಂದ ಬಂದೆ ಅಷ್ಟೇ. ನೀನು ಯಾವ ಇಚ್ಛೆಯಿಂದ ಆದರೂ ಬಾ, ಆದರೆ ಕೃಷ್ಣನು
ಈ ಸಾರಿ ನನ್ನ ಕೈಗೆ ಸಿಕ್ಕಿ ಬಿದ್ದು ಅರ್ಜುನ, ಸಿಕ್ಕಿ ಬಿದ್ದಿರುವರು. ಸುಯೋಧನ, ಒಂದು ವೇಳೆ ಸಿಕ್ಕಿ ಬಿದ್ದಿರೋದು ನನಗೆ ಸಂತೋಷದ ವಿಷಯ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ, ನೀನು ಸಹ ಮರೆಯಬೇಡ. ನೀನು ಸಹ ಮರೆಯದಿರೋ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟೆಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, ಈ ಮೂರು ಲೋಕದ ಮಂಗಳವೂ ನಿನ್ನನ್ನೇ ಸೇರಿರುವುದು ಜನಾರ್ದನ. ಸ್ತುತಿಸಿ ಬೇಡುವೆನು ಚಕ್ರಪಾಣಿ, ಗಾಢಾಂಧಕಾರವನ್ನು ಬಿಡಿಸೋ ಮಧುಸೂದನ. ಬಿಡಿಸೋ ಭವಬಂಧನವ, ನೀ ಬಿಡಿಸೋ ಭವಬಂಧನವ. ಕಣ್ಮುಚ್ಚಿ ಮಲಗಿ ನಿದ್ರಿಸುವೆಯೇಕೋ ಮಧುಸೂದನ. ಅಭಯವ ನೀಡೋ ಚಕ್ರಪಾಣಿ. ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ. ಪರಮಾತ್ಮ, ಸಿಂಧು ಶಯನನೇ ನಿನ್ನ ಮಂದಕಾಸಬೀರೋ ಮುರಗರಿ. ಸಿಂಧು ಶಯನನೇ ನಿನ್ನ ಮಂದಕಾಸಬೀರೋ ಮುರಗರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ. ಪರಮಾತ್ಮ, ಪೊರೆ ಶೌರಿ ಕರಿ ಸರ್ವದಾ ಮುಖ ತೋರಿ ಭಕ್ತರ ಮೊರೆಯಾಲಿಸಿ. ಪೊರೆ ಶೌರಿ ಕರಿ ಸರ್ವದಾ ಮುಖ ತೋರಿ ಭಕ್ತರ ಮೊರೆಯಾಲಿಸಿ. ಈ ಮೌನವ ಕಳೆದು ಮಾನವ ಜೀವನ. ಪರಮಾತ್ಮ, ಮೌನವ ಕಳೆದು ಮಾನವ ಜೀವನ ಹಿತ ಬಯಸಿ ಪರೆಯೋ ಹರಿ. ಹಿತ ಬಯಸಿ ಪರೆಯೋ ಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ. ಅಂಧಕಾರ ಹರಿಸಿ. ಅಂಧಕಾರ ಹರಿಸಿ. ಯಾರು? ಪರಮಾತ್ಮ. ಧನಂಜಯ, ಬಂದು ಎಷ್ಟು ಹೊತ್ತಾಯಿತು? ಸೌಖ್ಯವೇ? ಸಮಾಚಾರವೇನು?
ಈ ಚರಣದಲ್ಲಿ ಏಕೆ ಕುಳಿತುಕೊಂಡೆ? ಆ ಪಾರ್ಶ್ವಗಳಲ್ಲಿ ಪೀಠಗಳಲ್ಲೂ ಇರಲಿಲ್ಲವೇ ಧನಂಜಯ? ಪರಮಾತ್ಮ, ನಿಮ್ಮ ಚರಣ ಸನ್ನಿಧಿಯೇ ಅದುವೇ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ. ಓ ಸುದೇವ, ಯಾರು? ಕುರುಚಕ್ರೇಶ್ವರ. ಓಹೋ ಭಾವ, ಸೌಖ್ಯವೇ? ಸಮಾಚಾರವೇನು? ಚಕ್ರವರ್ತಿಯಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ. ಬಾವಾ ಬಾವ ರಮಣ, ಕೃಷ್ಣ. ಭಾವ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನೀನು ನಿದ್ರಾವೇಶಧಾರಿ, ನಿನ್ನನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಣೆಯಾಗದ ನೀನು ನಿನ್ನ ಪ್ರಾಣ ಮಿತ್ರ ಪಾರ್ಥನು ಬಂದೊಡನೆ ಎದ್ದು ಭಾಷಣವನ್ನು ಪ್ರಾರಂಭಿಸೇ ಬಿಟ್ಟೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ತಾವು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವಿರುವರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರಿ? ಕಷ್ಟ ಭಾವ, ಆಂಡವರಿಗೂ ನಮಗೂ ಭಯಂಕರವಾದ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವ ಕೃಷ್ಣ. ಭಾವ, ಯುದ್ಧವೇ? ಹೌದು. ಅರ್ಜುನ, ಪರಮಾತ್ಮ, ಹಾಗಾದರೆ ನೀನು ನನ್ನ ಸಹಾಯವನ್ನು ಕೇಳುವ ಉದ್ದೇಶದಿಂದಲೇ ಬಂದೆ ಎಂಬುದು ತೋರುವುದು. ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ ಹೌದು ಪರಮಾತ್ಮ. ಭಾವ, ಬಲ್ಲೆಯ ಇಹಲೋಕ ರಾಜರಾಳಿದ ಧರ್ಮ. ಭಾವ, ಕೃಷ್ಣ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಜನ್ಮ. ಆಶಯೇ ನಿರಾಶೆ. ಭಾವ, ಕೃಷ್ಣ, ಅರ್ಜುನ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದೂರಿದ ಬೇಡವೋ ಈ ಹಣ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ನನಗೆ ಅರ್ಜುನ, ಅನುಜನೊಡನೆ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ. ಭಾವ, ಕೃಷ್ಣ, ಅನುಜನೊಡನೆ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ ಮತ್ತು ಬಳಗರ ರಕ್ತದಿಂದ ಬಂದು ಬಳಗರ ರಕ್ತದಿಂದ ಮರಣವೇನ ಮಾಡಬೇಡ, ರಾಂತನಾಗಿ ಹುಡುಕಬೇಡ. ಅರ್ಜುನ, ಮರಣ ಓಮ ಮಾಡಬೇಡ,
ಭ್ರಾಂತನಾಗಿ ಭರತ ಕೈಯಿಂದ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಭೇದವಾಗಿ ಹಠ ಸಮರ ಸಾಹಸ ಅನುಚಿತ ಭರತ ಕೈಯಿಂದ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ. ನನಗೆ ಕೃಷ್ಣ, ನನಗೆ. ಭಾವ, ಎಷ್ಟ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಗುವುದು ಬೇಡ ಭಾವ, ನನ್ನ ಮಾತನ್ನು ಕೇಳು. ಕೃಷ್ಣ, ಭಾವ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ಪೂರೈಸು ಮಾಧವ. ಅರ್ಜುನ, ಪರಮಾತ್ಮ, ನೋಡಿದೆಯಾ ನಿಮ್ಮ ಅಣ್ಣನ ಆಡುವ ಮಾತುಗಳನ್ನು? ಪರಮಾತ್ಮ, ನನಗೊಂದೂ ತಿಳಿಯದು ಪರಮಾತ್ಮ. ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತಾದ್ದರಿಂದ ನೀವು ನನಗೆ ಸಹಾಯ ಮಾಡಬೇಕೆಂದು ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸರಿಸಮಾನವಾದ ಬಂಧು. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ವೀರನು, ಧೀರನು, ನ್ಯಾಯಾಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ನೀನು ಧರ್ಮವನ್ನು ಪಾಲಿಸಂತಾಗುವುದು. ಕೃಷ್ಣ, ಆಲೋಚಿಸಿ ನೋಡು. ಭಾವ, ನೀನು ಮೊದಲು ಬಂದ ಎಂಬ ವಿಷಯದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತೆ ಆ ವಿಚಾರದಲ್ಲಿ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡ ಮಾತ್ರಕ್ಕೆ ಪಾರ್ಥನು ನಿನಗಿಂತ ಚಿಕ್ಕವನು ಹೇಳಬಹುದು. ತನಗೆ ಬೇಕಾದ್ದನ್ನು ಕೇಳುವ ಅಧಿಕಾರ ಪಾರ್ಥನಿಗೆ. ಇಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಯಾದವ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನಾದ ನಾನೊಂದು ಕಡೆ. ನಿನಗೆ ಇವೆರಡರಲ್ಲಿ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವ ಪರಮಾತ್ಮ. ತಥಾಸ್ತು ಪಾರ್ಥ. ನಿರಸ್ತ್ರ ನಿರಾಯುಧ ಈತನಿಂದ ನನಗಾಗುವ ಪ್ರಯೋಜನವಾದರೂ ಏನು? ಕಷ್ಟ. ಬಾಬಾ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯವೇ ಸಾಕು. ಸೈನ್ಯಕ್ಕೆ ಆಜ್ಞೆ ಮಾಡುವ ಮಾಧವ. ನಡೆ ಬಾವ, ನಿನ್ನ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಡೆ ಬಾವ. ನಾನಿನ್ನು ಬರಲೇ? ಧಾರಾಳವಾಗಿ ನಡೆ ಬಾವ. ಅಲೆ ಭಲೆ ಕಣ್ಸಂತೆಯಿಂದಲೇ ಭಕ್ತರನ್ನೆಚ್ಚರಿಸುವ ನಿನ್ನ ಮಾಯಾ ಜಾಲವನ್ನು ನಾನೇನು ಅರಿಯದವನೆಂದು ಭಾವಿಸಿದ್ಯಾ ಮಾಧವ? ಏನಿದು ಕಣ್ಸನ್ನಯ ಕಪಟ ಮೋಸ. ಕೃಷ್ಣ ಬಾವ, ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಣಯ ಸಮರ ಶತ್ರುದಾಹ ಪ್ರಚಂಡ ರಕ್ತ ಒತ್ಯುತಾಂಡವ ಪಳಯ ಮುತ್ಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜ ಧರ್ಮ ಕಳಂಕ ಸಹಿಸಲಾರ ವರದೋಲ್ ಆಯುಧವಂ ಧರಿಸದಿರೇ. ಕೃಷ್ಣ ಬಾವ, ರಣದೋಲ್ ಆಯುಧವಂ ಧರಿಸದಿರೆ. ಪಾಂಡವರ ಜಂತು ಪಾಲಿಕೆಯೋ ನೋಡುವೆನು ನಿನಪಂತ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ
ನೀನು ಬಹುಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ಮುಂದೆ ನಡೆಯುವ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡಲೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯ ಎಚ್ಚರ, ಜೋಕೆ. ಬಾವ, ಆಡಿದ ಮಾತನ್ನು, ಕೊಟ್ಟ ಮಾತನ್ನು ಎಂದಾದರೂ ಮರೆಯುವುದುಂಟೆ? ನಡೇ ಬಾವ, ಧಾರಾಳವಾಗಿ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಎಷ್ಟ ಬಾವ, ಇನ್ನು ನಿನ್ನ ಭೇಟಿ ಅದು ಮುಂದೆ ರಣರಂಗದಲ್ಲಿ. ಆಗ ತೋರುವಿಯಂತೆ ಈ ನಿನ್ನ ಭಕ್ತರು ಎಲ್ಲ ನನ್ನ 11 ಅಕ್ಷೋಣಿ ಸೈನ್ಯದ ಬಲಗಳನ್ನು. ಅದು ಮುಂದೆ ತಾನೇ ಗೊತ್ತಾಗುವುದು ಬಾವ. ನಡೆ ಕಷ್ಟ. ಬಾವ, ತೊಚ್ಚ ಮನೋಭಾವವನ್ನು ಬಿಟ್ಟು ಅಚ್ಚರಿಯಿಂದ ಉಚ್ಚರಿಸುತ್ತಿದ್ದೇನೆ. ಎಚ್ಚರ, ಎಚ್ಚರ, ಎಚ್ಚರ. ಈಗ ಲೀವಾಯಿತು. ಇನ್ನು ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಸರಿ. ಇನ್ನು ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕಿ ಯಾತ್ರೆಯು ಸಾರ್ಥಕವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿ ದಾರೆಗೆ, ಹರಡಿದ ಕಾಂತಿಯ ಕರುಣದಿ ದಾರೆಗೆ, ಸಾರ್ಥಕವಾಯಿತು ಎಲ್ಲ ಮನೋರಥ. ಸಾರ್ಥಕವಾಯಿತು ಎಲ್ಲ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ. ಪಾಂಡವ ವಿಜಯ ನಂದ ವಿನೋದ. ಹಿಂದ ಪಾಪಾಚಾರಿ ದೇವನೆನಿಸಿದ, ಹಿಂದ ಪಾಪಾಚಾರಿ ದೇವನೆನಿಸಿದ. ಧನ್ಯತೆಯಾಂತೆವೋ ಪುಣ್ಯೋದಯದೇ, ಧನ್ಯತೆಯಾಂತೆವೋ ಪುಣ್ಯೋದಯದೇ. ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಅರ್ಜುನ, ಅರ್ಜುನ, ಎಂತಹ ಕಾರ್ಯವನ್ನುಂಟು ಮಾಡಿದೆ. ಸ್ವಾಸ್ಥದಿಂದ ಯುದ್ಧಕ್ಕೆ ಪರಾಜಯವನ್ನು ಕೊಟ್ಟು ಬೊರಗೆಯಲ್ಲಿರುವ ನನ್ನನ್ನು ನಂಬಿಕಟ್ಟೆಯಲ್ಲೋ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದುವೆನು ದೇವ. ಈ ಯುದ್ಧದಲ್ಲಿ ನನ್ನ ರಥದ ಸಾರಥಿಯಾಗು. ನಿರ್ಗತಿಕರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನಗೊಂದು ಗತಿಯನ್ನು ತೋರಿಸಿ. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ಕಡಿವಾಳವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ
ಶಾಸನ ದಂಡವು ನಲಿಯುವುದನ್ನು. ನೀತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠೆಯಾಗುವುದನ್ನು. ಅರ್ಜುನ, ಅಂತೂ ಇಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯಾಗಿ ಮಾಡಿಕೊಂಡೆ. ಪರಮಾತ್ಮ, ನನ್ನ ಭಕ್ತರ ಇಚ್ಛೆಯಂತೆ ನಡೆಯುವುದು ನನ್ನ ಕರ್ತವ್ಯ. ಪರಮಾತ್ಮ, ಅರ್ಜುನ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ? ಅರ್ಜುನ, ಮಾಧವ ನಿನ್ನಯ ದಯಾದಿ ದುವೇನ, ಮಾಧವ ನಿನ್ನಯ ದಯಾದಿ ಒಂದುವೆನ ಜಯವ ಭಯವಿಲ್ಲದೆ ಜಗದಿ, ಒಂದುವೆನ ಜಯವ ಭಯವಿಲ್ಲದೆ ಜಗದಿ, ಮುರಾಕರಿ ನಿಲ್ಲಯ ಒಲುಮೆಯ ಬಾಲಾದಿ. ಪರಮಾತ್ಮ, ಅರ್ಜುನ, ಮುರಾಕರಿ ನಿನ್ನಯ ಒಲುಮೆಯ ಬಾಲಾದಿ, ಮಾಧವ ನಿನ್ನಯ ದಯಾದಿ. ಕಾತುರವೇ ತಗೆ ವಿಜಯ, ವಿಜಯ ಕಾತುರವೇ ತಗೆ ವಿಜಯ, ಕರದಳು ಗಾಂಧಿ ಬಿಡದಿವೆಯೋ ದೃಢದಿ, ಕರದಳು ಗಾಂಧಿ ಬಿಡದಿವೆಯೋ ದೃಢದಿ, ಎದೆ ಕಡದಿರು ಜೋಕೆ ಕಡುದೀರಲಿ ಎನಿಸಿ. ಎದಗಡದಿರು ಜೋಕೆ ಕಡುದೀರಲಿ ಎನಿಸಿ, ಕಾತುರವೇ ತಗೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಭಕ್ತ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ಭಕ್ತ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ಸಾಹಸ ನಿಲ್ಲದು ಸಾಧಿಸುವವ ನಾನೇ. ಭಕ್ತ, ಸಾಹಸ ನಿಲ್ಲದು ಸಾಧಿಸುವವ ನಾನೇ, ಸಾಹಸ ನಿಲ್ಲದು ಸಾಧಿಸುವವ ನಾನೇ, ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಾಕರಿ ನಿಲ್ಲಯ ಒಲುಮೆಯ ಬಾಲಾದಿ. ಮುರಾಕರಿ ನಿಲ್ಲಯ ಒಲುಮೆಯ ಬಾಲಾದಿ, ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದನೆ ಬರವೇ. ಪರಮಾತ್ಮ, ಅನವರತವು ನಿನ್ನ ಬಿಡದನೆ ಬರವೇ, ಮನದನು ಮಾನವ ಪಾರ್ಥ. ವಿಜಯ ಪಾರ್ಥ. ಪಾರ್ಥ, ಬಲದಲ್ಲಿ ಮಾನವ ಬಿಡು
ಸಾಧಿಸು ಕಾರ್ಯವ ನಾನು ಸಾಧಿಸು ಕಾರ್ಯವ ವಿಜಯ ವಿಜಯ ಕಾತುರವೇ ತಗ ವಿಜಯ ವಿಜಯ ಕೃಷ್ಣ ಪಾರ್ಥ ಮಾಧವ ವಿಜಯ ಅರ್ಜುನ, ಇನ್ನು ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಯನಿಗೆ ತಿಳಿಸು. ಹಾಗೆ ಆಗಲಿ ಪರಮಾತ್ಮ. ನನ್ನಾಣೆ ಬೇಗಿನ ತಾಳೆನು ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಅನಲದಾರ ಸುರಿಯದೆ ಸ್ವಾಮಿ ರುಕ್ಮಿಣಿ ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಅನಲದಾರೆ ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಅನಲದ ಬಾಬೇಗ ಮನ ಮೋಹನ ಪ್ರಿಯ ಬಾಬೇಗ ಮನ ಮೋಹನ ಬಾಬೇಗ ಮನ ಮೋಹನ ರುಕ್ಮಿಣಿ ಭಾವೇಗ ಮನ ಮೋಹಿನಿ ಪ್ರಿಯ ಭಾವೇಗ ಮನ ಮೋಹಿನಿ ಭಾವೇಗ ಮನ ಮೋಹಿನಿ ರುಕ್ಮಿಣಿ ಭಾವೇಗ ಮನ ಮೋಹಿನಿ ಪ್ರಿಯ ಭಾವೇಗ ಮನ ಮೋಹಿನಿ ಭಾವೇಗ ಮನ ಮೋಹಿನಿ ರಮಣನ ಕರ ಪಿಡಿದು ಮೋಹದ ಬಲ ಬೀಸಿ ರುಕ್ಮಿಣಿ ರಮಣನ ಕರ ಪಿಡಿದು ಮೋಹದ ಬಲ ಬೀಸಿ ಆಡಿದ ಮಾತುಗಳೇನಾದವೇ ಆಡಿದ ಮಾತುಗಳೇನಾದವೇ ನಿನ್ನಾಡೆ ಈ ಬೇಗನ ಕೈಸನ ಮೈ ಬರೆತು ಶೃಂಗಾರ ಮೆರೆಯಾಯಿತೆ ಹೊಡೆದ ಒಲಿದ ಮೇಲೆ ಮರೆಯದೆ ಸುಮದ ಮೇಲೆ ಹನಿಲದಾದೆ ಸುರಿಸದೆ ರಮಣ ನೊಡನೆ ಹನಿದ ಮೇಲೆ ಮರೆಯದೆ ಸುಮದ ವೇಳೆ ಹನಿಲದಾರೆ ಸುರಿಸದೆ ಭಾವೇಗ ಮನ ಮೋಹಿನಿ ಪ್ರಿಯ ಭಾವೇಗ ಮನ ಮೋಹಿನಿ ಭಾವೇಗ ಮನ ಮೋಹಿನಿ ರುಕ್ಮಿಣಿ
ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಣ್ಣನೆ ತಂಗಾಳಿ ಬಿಸಿಯಾಗಿದೆ ತಣ್ಣನೆ ತಂಗಾಳಿ ಬಿಸಿಯಾಗಿದೆ ಮದನನ್ನು ಹೀಗ ನೋಡಿ ಹೃದಯದಿ ಒಡೆದಾಡಿ ಮದನನ್ನು ಹೀಗ ನೋಡಿ ಹೃದಯದಿ ಒಡೆದಾಡಿ ಆಡಿದ ಆಗಿದೆ ಮಾಡಿದ ಹೂವಾಯಿದೆ ನಿನ್ನಾಡೆ ಈ ಬೇಗೆನ ಸರಿಸಲು ರುಕ್ಮಿಣಿ ನಿನ್ನಾಡೆ ಈ ಬೇಗೆನ ಸಹಿಸಲು ರಮಣನೊಡೆದ ಹಲಿದ ಮೇಲೆ ಮರೆಯದೆ ಸುಮದ ಮೇಲೆ ಹಲಿಲದಾರೆ ಸುರಿಸದೆ ರಮಣನೊಡೆದ ಹಲಿದ ಮೇಲೆ ಮರೆಯದೆ ಸುಮದ ಮೇಲೆ ಹಲಿಲದಾರೆ ಸುರಿಸದೆ ರಮಣನೊಡೆದ ಹಲಿದ ಮೇಲೆ ಮರೆಯದೆ ಸುಮದ ಮೇಲೆ ಹಲಿಲದಾರೆ ಸುರಿಸದೆ ಆ ಬೇಗ ಮನ ಮೋಹಿನಿ ಪ್ರಿಯ ಭಾ ಬೇಗ ಮನ ಮೋಹಿನಿ ಆ ಬೇಗ ಮನ ಮೋಹಿನಿ. ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಿತವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನರ್ತಿಸುವುದೆಂದು? ರುಕ್ಮಿಣಿ, ಉಪಾಯವಿಲ್ಲ ಪ್ರಿಯತಮೆ. ಯುದ್ಧವು ಹಿಂದೂ ಅನಿವಾರ್ಯ. ಆದರೆ ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೆಯೂ ಎಲ್ಲಿಯೂ ನಡೆಯದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ ದಳ. ಆ ದಳದಲ್ಲಿ ಭೀಷ್ಮ, ದ್ರೋಣ, ಕರ್ಣ, ಕೃಪ ಮುಂತಾದ ಮಹಾರಥಿಕರು. ರುಕ್ಮಿಣಿ, ಸ್ವಾಮಿ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೈಣಿ ಸೈನ್ಯ. ಯುದ್ಧ ಯುದ್ಧ. ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನರು ಜೀವಂತವಾಗಿ ಉಳಿಯುವರೋ? ಯುದ್ಧ ಯುದ್ಧ. ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕದ ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪಗೆಡುವುದೇಕೆ? ಶಾಂತಿ ಸಂಧಾನಕ್ಕೆ ಮತ್ತೊಂದು ಸಾರಿ ಪ್ರಯತ್ನಿಸಬಾರದೆ? ಪ್ರೇತಬೆ, ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಈ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸಿ ಕಾಳ ಸರ್ಪ ಕುರುಕ್ಷೇತ್ರದ ಯುದ್ಧ ಸೂತ್ರವು ಧೂಳಿಯ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವನ್ನಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ಬೆಳೆದು ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ, ಅನರ್ಕ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು ಪ್ರೇಯಸಿ. ರುಕ್ಮಿಣಿ, ಧರಣಿ ಪಪಹಾರಿಣಿ ಕಾಂತೆ ಪಪಹಾರಿಣಿ ಕಾಂತೆ ಪಪಹಾರಿಣಿ ಕಾಂತೆ ಪಪಹಾರಿಣಿ. ರುಕ್ಮಿಣಿ,
ಧರ್ಮಯೂತ ಬಂದೊದಗಿ ಧರ್ಮರಾಜ ಸ್ಥಾಪನೆ ಧರ್ಮಯೂತ ಬಂದೊದಗಿ ಧರ್ಮಭೂಮಿ ಭಾರತವು ಧನ್ಯವಾದುದೆ ಕಾತ ಧನ್ಯವಾದುದೆ ಕಾತ ಧನ್ಯವಾದುದೆ ಕಾತ ಧನ್ಯವಾದುದೆ ವೈವಿಧ್ಯಕ್ಕೆ ಶಾಂತಿ ಕಾತ ಬ್ರಹ್ಮ ಪೂಜಿತ ಕಾತ ಬ್ರಹ್ಮ ಪೂಜಿತ ಕಾತ ಬ್ರಹ್ಮ ಪೂಜಿತ ಕಾತ ಬ್ರಹ್ಮ ಪೂಜಿತ ಬ್ರಹ್ಮ ಪೂಜಿತ ಬ್ರಹ್ಮ ಪೂಜಿತ. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿದಂತೆ. ದೃಷ್ಟಿ ಮಾತ್ರದಲ್ಲಿ ಜಡ ಜಗತ್ತನ್ನು ಜೀವಂತರಾಗಿ ಮಾಡಬಲ್ಲಿರಿ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದ್ರೂ ಏಕೆ ಸ್ವಾಮಿ? ರುಕ್ಮಿಣಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವನ್ನು ಛೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯಾವರ್ತಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂರರಿಂದ ಪ್ರಮತ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರತ್ಯಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರಸವು ಕಾಣಿಸಿದೆ. ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಘೋರ ಹತ್ಯಾಕಾಂಡ ನಿಲ್ಲಿಸಿರಿ. ಶಾಂತಿಗಾಗಿ ಮತ್ತೊಂದು ಸಾರಿ ಪ್ರಯತ್ನಿಸಿ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿ ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸಿದೆ. ಆದರೆ ನನ್ನ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಯಿತು ಪ್ರೇಯಸಿ. ನಯನ ಮನೋಹರಿಯ ಪ್ರಿಯ ಸುಂದರವದನೆ ನಯನ ಮನೋಹರಿಯ ನಯನ ಮನೋಹರಿಯ ಪ್ರಿಯ ಸುಂದರವದನೆ ನಯನ ಮನೋಹರಿಯ ಅಂದರ ಗಿರಿಧರ ನರಸಿದ ಯಾಮಹಿ ವಂದರ ಗಿರಿಧರ ನರಸಿದ ಯಾಮೈ ಚಂದು ಶಯನ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯ ರುಕ್ಮಿಣಿ ಚಂದು ಶಯನ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯ ನಯನ ಮನೋಹರಿಯ ಪ್ರಿಯ ಸುಂದರ ವದನೆ ನಯನ ಮನೋಹರಿಯ
ಗಂಧ ಪರಿಮಳವ ಧರಿಸಿ ಮಂದಹಾಸದಿಯನ್ನು ಬರಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಹೀಗೆಯನ್ನು ಬರಿಸಿ ಮನಮಂದಿರದಳು ನೆಲಸಿ ಮನಮಂದಿರಗಳು ನೆಲಸಿ ಪ್ರಣಯಾನಂದದ ತನಿರಸ ಬೀರುವ ಪ್ರಣಯಾನಂದದ ತನಿರಸ ಬೀರುವ ಚೆಲುವಿನ ತಾರೆಯು ಒಲವನ್ನು ಕೋರುವೆ ಎಲ್ಲೋ ಕೊಲೀಲ ಮರಿ ಚೆಲುವಿನ ತಾರೆಯು ಒಲವನ್ನು ಕೋರುವೆ ನೆನಪು ನೀಲಾಂಬರಿ ಚೆಲುವಿನ ತಾರೆ ಒಲವನ್ನು ಕೋರುವೆ ನೆನಪು ನೀಲಾಂಬರಿ ನಯನ ಮನೋಹರಿಯ ಪ್ರಿಯ ಸುಂದರ ಮಗನೆ ನಯನ ಮನೋಹರಿಯ ಮಂದರ ಗಿರಿಧರ ನರಸಿದಯ ಮಹಿರ್ಪೆ ಮಂದರ ಗಿರಿಧರ ನರಸಿದಯಾಮ ಚಂದು ಸಾರಸಿ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯೇ ಚಂದು ಸಾರಸಿ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯ ನಯನ ಮನೋಹರಿಯ ನಯನ ಮನೋಹರಿಯ ನಯನ